ಇದು ಎಣ್ಣೆ ಇದೆ ನೋಡಿ, ಇದನ್ನ ತಲೆಗೆ ಮೈಗೆ ಅರ್ಧ ಗಂಟೆ ಮಾಲೀಶ್ ಮಾಡಿದ್ರೆ ದೇಹಕ್ಕೆ ಪುಷ್ಟಿ ಕೊಡ್ತೈತೆ. ಮುದುಕಾನು 18 ವರ್ಷ ಹುಡುಗ ಆಗ್ತಾನೆ, ಮಕ್ಕಳಾಗದೆ ಇದ್ದವ್ರಿಗೆ ಮಕ್ಕಳಾಗ್ತೈತೆ ನೋಡಿ. ಇಂತ ಅವಕಾಶ ಕಳ್ಕೋಬೇಡಿ. ನೀ ಹೇಳೋ ಮಾತು ನಿಜಾನ? ಈ ತೈಲ ಶಕ್ತಿ ಕೊಡ್ತದ ಮಕ್ಕಳಾಗದವ್ರಿಗೆಲ್ಲ ಮಕ್ಕಳಾಯ್ತದ? ನಿಮ್ಗಲ್ಲಮ್ಮ, ಇದು ಗಂಡಸರಿಗೆ. ಅಯ್ಯ, ನಾ ಕೇಳೋದು ಗೋಣಸರಿಗೆ. ಅಯ್ಯ, ಎಲ್ಲ ನಂಗೊಂದ್ ಬಟ್ಲು ತೊತ್ತ. ಇನ್ನು ಚೆನ್ನಾಗಿ ಕೆಲಸ ಮಾಡ್ಬೇಕು ಅಂದ್ರೆ ನಿಮ್ ಯಜಮಾನ್ರು ಮೈಗೆ ಚೆನ್ನಾಗಿ ತಿಕ್ಕು, ಸಾಂಬ್ರಾಣಿ ಹೊಗೆ ಹಾಕು, ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸು, ಆಮೇಲೆ ನೋಡು ಅವ್ರ ಶಕ್ತಿನ. ಇದ್ರ ಜೊತೆಗೆ ಸೋರೆಕಾಯಿ ಪೂಜೆ ಮಾಡಿ ಒಂದೇ ಏಟ್ ಎರಡು ಮಾಡಿ ಪಲ್ಯ ಮಾಡಿ ನಿಮ್ ಯಜಮಾನ್ರಿಗೆ ತಿನ್ಸು, ಅವತ್ ರಾತ್ರಿ ನೋಡು ಅವ್ರ ತಾಕತ್ತನ್ನ. ಇದನ್ನ ಮಕ್ ನೀ ಉಳಿಸಿ ಒಡಿಬೇಕಂತ ಅಲ್ಲ ಕಣ್ರಿ, ನೆಲಕ್ಕೆ ಸುಮ್ಮ ಕೂತ್ಕೊಳ್ಳಿ, ನಾ ಮಾಡ್ದಂಗೆ ನೀವು ಮಾಡಿಸ್ಕೋಂಟು. ಇದೆಲ್ಲ ಯಾವ ನಿನ್ಗೆ ಹೇಳ್ಕೊಟ್ಟವನು? ಅದೇ ಕಣ್ರಿ, ಆ ನಾಟಿ ಔಷಧ ಕೊಡ್ತಾನ ಪಂಡಿತ, ಅವನು ಹೇಳ್ಕೊಟ್ಟ. ಅವನು ತೋರಿಸ್ತೀಯ ಯಾಕೆ? ಆ ಬೋಳಿ ಮಗನ ತಲೆ ಮೇಲೆ ಈಟದಪ್ಪ ಕುಂಬಳಕಾಯಿ ಕುಕ್ಕಿ ನಾ ಜೋಡ್ನ ಜೋಡಿಸ್ಕೊಂಡು ಹೊಡೆದು ಜೈಲಿಗೆ ಹೋಯ್ತೀರ. ಬೇಡ ಕಣ್ರಿ, ನೀವನ್ನ ಜೈಲ್ಗೆ ಹೊಂಟ ಬಿಟ್ರೆ ನಿಮ್ಮನ್ ಬಿಟ್ಟು ಹಂಗಿರೋದು ನಾನು, ಹಂಗೆಲ್ಲ ಮಾಡ್ಬೇಡಿ. ಸುಮ್ಮ ಕೂತ್ಕ. ಅಯ್ಯಯ್ಯ, ಕೊಯ್ಯ ಕಿಸಿದೆ ಬಂದ್ರು ಸುಮ್ಮ ಕೂತ. ಅಯ್ಯೋ, ಏನೇ ಇದು? ಮಾರಿ ಗುಡಿ ಮುಂದೆ ಕುರಿ ನಿಲ್ಲಿಸ್ದಂಗೆ ನನ್ನ ಒಲೆ ಮುಂದೆ ಕುಡಿಸಿ ಮಂಡಿ ಎಣ್ಣೆ ಎಲ್ಲಾ ತಂದು ನನ್ನ ಮಂಡೆ ಮೇಲೆ ತಂದಿದೆಯಲ್ಲೇ ಚಿಂಡಿ ಚಿಂಡಿ. ಆತಾತು, ಸುಮ್ಮ ಒಡ್ಕಬೇಡ. ಒಂದ್ ಕೆಲಸ ಮಾಡು, ಆ ಬಟ್ಟೆ ಎಲ್ಲ ಬಿಸಾಕ್ಬಿಟ್ಟು ಬಸ್ಲ ಕೂತ್ಕೋ, ನಾನ್ ಬತ್ತೀನಿ. ಏ, ಇದನ್ನ ಒಲೆ ಮ್ಯಾಗ ಬೇಯಕಾಗ ಬತ್ತೀನಿ, ಬಂದು ನಿನಗ್ ಶಿನಾನ ಮಾಡಿಸ್ತೀನಿ. ಅಯ್ಯೋ, ಬಟ್ಟೆ ಬೇರೆ ಬಿಚ್ಚಬೇಕಂತೆ, ನನ್ ಮೈ ಮೇಲೆ ಚಡ್ಡಿ ಒಂದ್ ಬಿಟ್ರೆ ಇನ್ನೇನ್ ಉಳಿಸವಳೆ. ಅಯ್ಯೋ, ಬಂದು ಇದನ್ನ ಕಿತ್ತಾಕ್ಬಿಟ್ಟಾಳಪ್ಪ. ಬಿಚ್ಕೊಂಡ್ ಕುಂತ್ಕೊಂಡ್ಬಿಟ್ಟ ಏನ ಅದೇ ಪುರಾಣ. ನೀರು ಸುಮ್ಮ ಕುತ್ಕ, ಸುಡ್ ಸುಡ ಹುಯ್ಬೇಕು ಅಂತ ಹೇಳವ್ನೆ. ಅಯ್ಯೋ, ಸದ್ಯ ಕೂಡ ಇಂತ ಸುಡೋ ನೀರ್ ಹಾಕಲ್ವಲ್ಲೇ. ಈಟ್ ವಯಸ್ಸಲ್ಲಿ ಈಟ್ ಸುಡೋ ಹುಯ್ ಕಲ್ದ್ಮೇಲೆ ನೀನೆಂತ ಗೊಣಸು ತಗ. ನನ್ನ ಕಷ್ಟ ನಿನಗೇನ್ ಗೊತ್ತಾಗ್ಬೇಕು ಶಿವನೇ. ನಾನು ನೀನ್ ಶಕ್ತಿ ಬರ್ನಿ ಬರ್ನಿ ಅಂತ ಮಾಡ್ಬಾರ್ದೆಲ್ಲ ಮಾಡ್ದೆ, ನೀನು ಮಾಡ್ಬೇಕಾದನ್ನ ಮಾಡೇ ಇಲ್ಲ. ಅಲ್ಲ, ನಿನ್ನ ಕೊಟ್ಕೊಂಡ್ ಈಟ್ ವರ್ಷ ಆಯ್ತಲ್ಲ, ನಿನ್ ಯೋಗ್ತೆಗೆ ನಾನ್ ಹೊಟ್ಟೆಗೊಂದ್ ಹುಳ ಬೇಡ್ವಾ? ನೆನ್ನೆನೇ ಡಾಕ್ಟ್ರು ಹೇಳಿದ್ರಲ್ಲಿ ಹೊಟ್ಟೆ ಹುಳ ಐತೆ, ಔಷಧಿ ತಗೋಬೇಕು ಅಂತ. ಅಯ್ಯೋ ಮೂದೇವಿ, ಆ ಹುಳ ಅಲ್ಲಲೇ, ಇನ್ಯಾವುಳ ನಿನ್ನಂತದು ಕೆಂಪು ಹುಳ. ಅಯ್ಯೋ, ನಿನಗ್ ಹೊಟ್ಟ ನೋವು ಬರ್ಲಿಲ್ಲ ಅಂತ ನನಗೆ ಯಾಕೆ ಈ ಮೈಕೈ ನೋವು ಮಾಡ್ತಾ ಇದೀಯಾ? ನಿನಗ್ ನೋವಾದ್ರೆ ನಂಗೂ ಸಂತೋಷ. ತಗ, ಉಚ್ಕೋ ಉಚ್ಕೋ, ಚಂದ ಕುಚ್ಕೋ, ಸೀತ ಗೀತ ಆಗಿ ಆಮೇಲೆ ನನ್ ತಲಗ್ ಬಂದಾತು. ತಗ ಸೀರೆ, ಬೇಕಾದ ಇನ್ನೊಂದು ನೀರ್ ಹಾಕೋ. ಸೀರೆ ಉಟ್ಕೊಳ್ಳೇ. ಅಯ್ಯೋ ಮುದವಿ, ಸೀರೆ ಉಟ್ಕೊಳಕಲ್ಲ, ಮೈ ಒರ್ಸ್ಕೊಳಕ್ಕೆ. ಮೈ ಒರ್ಸ್ಕೊಂಡು ಒಳಗ್ ಬಾ, ಸಾಂಬ್ರಾಣಿ ಹಾಕ್ತೀನಿ. ಅಪ್ಪ, ಸೀರೆ ಬೇರೆ ಗಮ್ಮತ್ತಾಗಲ್ಲಪ್ಪ, ರಾತ್ರಿಗಿನ್ನೇನ್ ಗಾಚಾರ ಕಾದಾಯ್ತು. ಅಯ್ಯ ಅಪ್ಪ, ಬೇಡ ಕಣೆ, ಸಾಂಬ್ರಾಣಿ ಹೋಗಿ ಆಗಕ್ಕಿಲ್ಲ ಕಣೆ ನನಗೆ. ಅಯ್ಯೋ, ಏನಾರ ಇದ್ರಲ್ವ ಆಗಕ್ಕೆ, ಸುಮ್ಕಿರು. ಅಯ್ಯೋ, ಯಾಕೆ ನನಗೆ ಹಿಂಗ್ ಯಮದರ್ ಮೀಡಿ ಹಿಂಗ್ ಹಿಂಸೆ ಕೊಡ್ತಾ ಇದೀಯಾ? ಊನಪ್ಪ, ನಿಂಗೂ ಹಿಂಸೆ ಆಡ್ತಿರ್ಲ, ನಂಗೂ ಹಿಂಸೆ ಆಡ್ತಿರ್ಲ. ಮದುವೆ ಮುಂಚೆ ನಿನ್ನ ದಾಗಿಡ್ತಾವ್ ಟೆಸ್ಟ್ ಮಾಡ್ಸಿ ತೋರಿಸ್ತೇ ಕಣೆ ಡಾಕ್ಟ್ರಿಗೆ. ಅವನೇನ್ರು ನಿನ್ನಂಗೆ ಕಾಟ ಕೊಡ್ತಾವಳಂತೆ ಕಡೆ. ಸುಮ್ಕೆ ಮಾತಾಡ್ಬೇಡ, ಎದ್ ಬಂದ್ ಸ್ವಾರಕ್ಕೆ ಪೊಲ್ಯ ತಿನ್ ಬಾ. ಅಯ್ಯೋ, ಇವಳು ಬರೋ ವಾಂತಿ ನನಗ್ ಬರ್ತಾ ಇದಲ್ಲಪ್ಪ. ಇದೇನು ಇನ್ನ ಹಿಂಗೆ ಸೀರೆ ಒಟ್ಕೊಂಡ್ ಕುಂತ್ ಬಿಟ್ಟಿದ್ಯಾ? ಇರ್ಲಿ ಬಿಡೆ, ನೀನ್ ಬೇಕಾ ನನ್ ಚಡ್ಡಿ ಹಾಕೋ ಹೋಗೆ. ಸುಮ್ಕಿರ್ರಿ ನೀವು, ಗೊತ್ತು ಗೊತ್ತು, ಏನು ಗೊತ್ತಾಗೋದಿಲ್ಲ ನನ್ ಕಷ್ಟ ನನ್ಗೆ ನಿನ್ ತಮಾಷೆ. ಇದೇನ ಇದು? ಇದು ಸ್ವಾರೆಕಾಯಿ ಪಲ್ಯ. ಇದೇನು ಬದನೆಕಾಯಿ ಪಲ್ಯ ಅನ್ನ? ಎಷ್ಟು ತಿನ್ಲೇನೆ? ಇಷ್ಟು ನೀನ್ ಒಬ್ಬನೇ ತಿಂದು ಮುಗಿಸ್ಬೇಕು. ಅಯ್ಯೋ, ನಾನೇನ್ ಎಮ್ಮೆ ಅನ್ಕೊಂಡೇನೆ, ಪೂಜ ಮಾಡ್ತೀನಿ. ಇನ್ನು ಹೇಳ್ತೀನಿ, ಅದಂಗ್ ಗೊತ್ತಾಗುತ್ತ ಶಕ್ತಿ. ನೀನ್ ತಿನ್ನು ತಿನ್ನು ತಿನ್ನು. ಈಟು ತಿಂತಾ ಇದೆಯಾ? ಇವತ್ ರಾತ್ರಿಗೆ ಏನಾದ್ರೂ ಮಾಮೂಲಿ ಹಂಗೆ ಕಂಬಳಿ ಗೊಬ್ಬರ ಹಾಕೊಂಡು ಬಿದ್ಕೊಂಡ
ಏ ಬರ್ದಿಯ ನಿನಗೆ ಏನು ಮಾಡ್ಲಿ, ಈ ಔಷಧ ಹೇಳ್ಕೊಟ್ನಲ್ಲ ಬೊಡ್ಡೆ ಇದೆ ಅವನಿಗೆ ಮಾಡ್ತೀನಿ ಪಾರ್ಕೆ ಪೂಜೆ. ಪಾರ್ಕೆ ಏನು ಅನ್ನ ಮಗನ್ ಮೊದ್ಲು ಮೆಟ್ಟ ಕೊಡಿ ಮೆಟ್ಟ ಪಾರ್ಕೆ ಇವತ್ ರಾತ್ರಿ ಕಿಸ್ತಲ್ವ ಗೊತ್ತಾಗೋದು. ತಿನ್ನು ಜಲ್ದಲ್ಲಿ ತಿನ್ನು ಅಂತ ತಿಂತ ಇದ್ದೇನೆ, ಇನ್ನೇನ್ ತಟ್ಟೆ ತಿನ್ಲೇನೆ ನಂಗೆ ಚಮ್ನಾಗ ಹೊಡೆದು ತಲ್ದಿ ಮಾಡ್ಕೊಂಬಿಡ್ತೀನಿ ನೋಡ್ಕೋ. ನೀನ್ ತಿಂದ್ರ ಅಲ್ವ ನನಗೂ ಸಿಗೋದಲ್ಲ ಸಿಗೋದು. ಹ್ಮ್ ಸಿಗ್ತದೆ ಖಾಲಿ ತಟ್ಟೆ ಅದನ್ನೇ ನೆಕ್ಕೋ. ಅಯ್ಯಪ್ಪ ಇದೇನಪ್ಪ ಈಟೊಂದು ಅಲಂಕಾರ? ನನ್ನ ಫಸ್ಟ್ ಸೋಬಣದಾಗೂ ಈಟೊಂದು ಅಲಂಕಾರ ಮಾಡಿಲ್ವಲ್ಲಪ್ಪ. ಇದ್ರ ಮಾನಕಾಯವಾಗ ಫಸ್ಟೇ ಎಡಗಾಲ ಇಟ್ಬಿಟ್ನಲ್ಲಪ್ಪ, ಇನ್ನೇನು ಗಾಚಾರ ಕಾದಾಯ್ತು. ಅಂತೂ ನನ್ನ ಬದುಕಿನಾಗೂ ಎಳ್ಳೆಕ್ಕಿತ ಸೋಬಣ ಆತಾದೆ. ಅದೇನು ಇವತ್ತು ಸೋಬಣನೇ ಆಯ್ತದೋ ಇಲ್ಲ ನನ್ನ ತಿಥಿನೇ ಆಯ್ತದೋ ಆ ದೇವ್ರಿಗೇ ಗೊತ್ತು. ಆಗೋಳಪ್ಪ ಬಂದ್ಲು ಮರಾಗಿತ್ತಿ. ನಾಚಿಕೆ ಹತ್ತು ವರ್ಷದ ಮ್ಯಾಕೆ ಸಿತ್ತಾಡಿರಿ. ಇದೇನಿದು? ಇದು ನಿಮಗ್ ದೃಷ್ಟಿ ತೆಗ್ಯಾಕೆ. ಮಕ್ಕಿ ಕಿತ್ಬಿಡಿ ಅಪ್ಪ ಹುಷಾರು. ಸುಮ್ಕಿರಿ ನಂಗೆ ಆಟ ತಿಳಿಯೋಕಿಲ್ವಾ, ಮಕ್ಕಿ ಕಿಕ್ಕಾಕಿಲ್ಲ. ಇವತ್ ನನ್ ಕಣ್ಣು ನೀಯೋ ಚೆನ್ನಾಗ್ ಕಾಣ್ತೀರಿ. ಎಲ್ಲ ನಿಮ್ ಕಾಲ್ ಕೊಡಿ. ಕಾಲ ಯಾಕೆ ಮುಗಿ ಯಾಕೆ ಕಾಲ್ಗೆ ಮುಗಿತೀಯೋ ಇಲ್ಲ ಕಾಲ್ನೇ ಮುರಿತೀಯೋ ಇವತ್ ಏನೇನ್ ಮುರಿತೀಯೋ? ಬಿಡ್ತು ಅನ್ನಿ, ನಾನ್ ನಿಮ್ ಕಾಲ್ ಮುರಿಯೋಕಾದ ತಾಯಿ. ಬೇಕಾದ್ರೆ ನಾನೇ ನಿನ್ ಕಾಲಿಗೆ ಬಿದ್ದು ಬಿಡ್ತೀನಿ. ನನ್ ಪಾಡ ನನ್ ಬಿಟ್ಬಿಡು, ನಾನು ಗೋಳು ಹೋಗೋಬೇಡ. ಗೋಳು ಏನು ಬಿಡೇ